टीचर वि कन्नड एंब यूट्यूब चानल सब्सक्राइब मोदन मात्र मरली होबड़ी फ्रेंड्स इवती वीडियो एफ डी ए मत एस डी एंब सी टी परीक्षे बेगुंत स्टडी टिप्स इंत पैटर् मत सिलेबस बेडियो महित फ्रेंड्स प्लीज़ वीडियो कोने वर्गू नोड़ मरली होबड़ी फ्रेंड्स ओके ಈ ಎಫ್ ಡಿ ಎ ಮತ್ತು ಎಸ್ ಡಿ ಎ ಸೆಲೆಕ್ಷನ್ ಪ್ರೊಸೆಸ್ ಹೇಗಿರುತ್ತಪ್ಪ ಅಂದರೆ ಇಲ್ಲಿ ಮುಖ್ಯವಾಗಿ ಪೇಪರ್ ಒಂದು ಪೇಪರ್ ಟೂ ಪೇಪರ್ ತ್ರೀ ಎಂಬ ಮೂರು ಪ್ರಶ್ನೆ ಪತ್ರಿಕೆಗಳು ಇರ್ತವೆ ಫ್ರೆಂಡ್ಸ್. ಇಲ್ಲಿ ಪೇಪರ್ ಒಂದರಲ್ಲಿ ನೀವು ಕಂಪಲ್ಸರಿ ಕನ್ನಡ ಎಂಬ ಒಂದು ಪ್ರಶ್ನೆ ಪತ್ರಿಕೆ ಇರುತ್ತೆ. ಅಲ್ಲಿ ಮಾರ್ಕ್ಸ್ 150 ಮಾರ್ಕ್ಸಿಗೆ ಸಂಬಂಧಪಟ್ಟಿರುತ್ತೆ. ಹಾಗೆ ಟೈಮ್ 1:30 ಗಂಟೆ ನಿಮಗೆ ಟೈಮ್ ಇರುತ್ತೆ. ಇಲ್ಲಿ ಪ್ರತಿಯೊಬ್ಬರು ಕಂಪಲ್ಸರಿ ಕನ್ನಡ ಎಂಬ ಪ್ರಶ್ನೆ ಪತ್ರಿಕೆಯನ್ನು ನೀವು ಬರೀಲೇಬೇಕಾಗುತ್ತೆ ಫ್ರೆಂಡ್ಸ್. ಸೆಕೆಂಡ್ ಪೇಪರ್ ಟೂ, ಪೇಪರ್ ಟೂದಲ್ಲಿ ಜನರಲ್ ಇಂಗ್ಲೀಷ್ ಮತ್ತು ಜನರಲ್ ಕನ್ನಡ ಈ ಎರಡು ನಿಮಗೆ ಪ್ರಶ್ನೆ ಪತ್ರಿಕೆಗಳು ಇರ್ತವೆ. ನೀವು ಜನರಲ್ ಇಂಗ್ಲೀಷನ್ನು ಆಯ್ಕೆ ಮಾಡಿದ್ದಲ್ಲಿ ಜನರಲ್ ಇಂಗ್ಲೀಷಿಗೆ ಸಂಬಂಧಪಟ್ಟಂತಹ 100 ಅಂಕಗಳು ಬರ್ತವೆ. 100 ಅಂಕಗಳು 1:30 ಗಂಟೆ ನಿಮಗೆ ಟೈಮ್ ಇರುತ್ತೆ ಫ್ರೆಂಡ್ಸ್. ನೀವು ಏನಾದರೂ ಜನರಲ್ ಕನ್ನಡಕ್ಕೆ ಸಂಬಂಧಪಟ್ಟಂತಹ ಆಯ್ಕೆ ಮಾಡಿದರೆ ನಿಮಗೆ 100 ಅಂಕಗಳು ಬರ್ತವೆ. ಟೈಮ್ ನಿಮಗೆ 1:30 ಗಂಟೆ ಟೈಮ್ ಇರುತ್ತೆ ಫ್ರೆಂಡ್ಸ್. ಇದು ಪೇಪರ್ ಟೂದಲ್ಲಿ. ಪೇಪರ್ ತ್ರೀ ಜನರಲ್ ನಾಲೆಜ್ಗೆ ಸಂಬಂಧಪಟ್ಟಂತಹ 100 ಅಂಕಗಳಿಗೆ ನಿಮಗೆ ಸಂಬಂಧಪಟ್ಟಂತಹ ಪ್ರಶ್ನೆ ಉತ್ತರಗಳು ಇರ್ತವೆ ಫ್ರೆಂಡ್ಸ್. 100 ಅಂಕಗಳಿಗೆ ಸಂಬಂಧಪಟ್ಟಂತಹ ಪ್ರಶ್ನೆ ಉತ್ತರಗಳಿರ್ತವೆ. ಅದಕ್ಕೆ ನಿಮಗೆ 1:30 ಗಂಟೆ ನಿಮಗೆ ಸಮಯವನ್ನು ನೀಡಿರ್ತಾರೆ ಫ್ರೆಂಡ್ಸ್. ಹಾಗೆ ಇಲ್ಲಿ ಮುಖ್ಯವಾಗಿ ಪೇಪರ್ ಒಂದರಲ್ಲಿ ನೀವು ಏನೆಲ್ಲ ಓದ್ಕೊಳ್ಬೇಕು, ಯಾವ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆ ಉತ್ತರಗಳು ಬರ್ತವೆ. ಕಂಪಲ್ಸರಿ ಕನ್ನಡ 150 ಅಂಕಗಳಿಗೆ ಇರುತ್ತೆ ಪೇಪರ್ ಒನ್. ಅಲ್ಲಿ ನೀವು ಏನೆಲ್ಲ ಓದಬೇಕಪ್ಪ ಅಂದರೆ ಇಲ್ಲಿ ಮುಖ್ಯವಾಗಿ ಶಾರ್ಟ್ ಎಸ್ಸೆ, ಶಾರ್ಟ್ ಎಸ್ಸೆಗೆ ಸಂಬಂಧಪಟ್ಟಂತಹ 25 ಮಾರ್ಕ್ಸ್ಗಳು ಇರ್ತವೆ. ಟ್ರಾನ್ಸ್ಲೇಷನ್ ಫ್ರಮ್ ಇಂಗ್ಲೀಷ್ ಟು ಕನ್ನಡ, ಇಂಗ್ಲೀಷಲ್ಲಿ ಇರುವಂತಹ ವಿಷಯವನ್ನು ನೀವು ಕನ್ನಡಿಗೆ ಟ್ರಾನ್ಸ್ಲೇಷನ್ ಮಾಡಬೇಕು. ಇದಕ್ಕೆ 25 ಅಂಕಗಳು ಇರ್ತವೆ. ಹಾಗೆ ಯೂಸೇಜ್ ಆಫ್ ವರ್ಡ್ಸ್, ಇಲ್ಲಿ ಕೂಡ 25 ಮಾರ್ಕ್ಸ್ಗಳು ಇದಕ್ಕೆ ಸಂಬಂಧಪಟ್ಟಂತಹದ್ದಿರುತ್ತೆ. ಅಂಡರ್ಸ್ಟ್ಯಾಂಡಿಂಗ್ ಆಫ್ ದ ಸಬ್ಜೆಕ್ಟ್, ಅಲ್ಲಿ ಯಾವ ಒಂದು ವಿಷಯ ಸಬ್ಜೆಕ್ಟಿಗೆ ಸಂಬಂಧಪಟ್ಟಂತಹ ಅಂಡರ್ಸ್ಟ್ಯಾಂಡಿಂಗ್ ಆಫ್ ದ ಸಬ್ಜೆಕ್ಟ್ ಇದಕ್ಕೆ ಸಂಬಂಧಪಟ್ಟಂತಹ 25 ಅಂಕಗಳು ಬರ್ತವೆ ಫ್ರೆಂಡ್ಸ್. ನಾಲೆಜ್ ಆಫ್ ದ ವರ್ಡ್ಸ್, ಆ ಪದಗಳಿಗೆ ಸಂಬಂಧಪಟ್ಟಂತಹ 25 ಮಾರ್ಕ್ಸ್ಗಳನ್ನು ಕೇಳ್ತಾರೆ ಫ್ರೆಂಡ್ಸ್. ಟೋಟಲಿ ಆಗಿ ಪೇಪರ್ ಒಂದರಲ್ಲಿ 150 ಅಂಕಗಳು ಇರುತ್ತೆ. ಹಾಗೆ ಸಮಯ 1:30 ಗಂಟೆ ನಿಮಗೆ ಸಮಯ ಅವಕಾಶವನ್ನು ನೀಡಿರ್ತಾರೆ ಫ್ರೆಂಡ್ಸ್. ಹಾಗೆ ಇಲ್ಲಿ ಎಫ್ ಡಿ ಎ ಮತ್ತು ಎಸ್ ಡಿಗೆ ಬೇಕಾಗುವಂಥ ಪೇಪರ್ ಟು ಪ್ರಶ್ನೆ ಪತ್ರಿಕೆ ಎರಡರಲ್ಲಿ ನಿಮಗೆ ಮುಖ್ಯವಾಗಿ ಜನರಲ್ ಇಂಗ್ಲೀಷ್ ಅಥವಾ ಜನರಲ್ ಕನ್ನಡಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆ ಪತ್ರಿಕೆ ಇರುತ್ತೆ. ಇಲ್ಲಿ ಮುಖ್ಯವಾಗಿ ನೀವು ಏನೆಲ್ಲ ಓದ್ಕೊಳ್ಬೇಕಪ್ಪ ಅಂದರೆ ನೀವು ಜನರಲ್ ಕನ್ನಡ ಆಗಲಿ ಅಥವಾ ಜನರಲ್ ಇಂಗ್ಲೀಷ್ ಆಗಲಿ ನಿಮಗೆ ಮುಖ್ಯವಾಗಿ ವೆಕ್ಯಾಬಲರಿ ಬಗ್ಗೆ ಕೇಳ್ತಾರೆ. ಹಾಗೆ ಸ್ಪೆಲ್ಲಿಂಗ್ ಮಿಸ್ಟೇಕ್ ಬಗ್ಗೆ ಪ್ರಶ್ನೆಗಳು ಬಂದಿರ್ತವೆ. ಹಾಗೆ ಎಂಥೋನಿಮ್ಸ್ ಬಗ್ಗೆ ನಿಮಗೆ ಪ್ರಶ್ನೆಗಳು ಬರ್ತವೆ. ಹಾಗೆ ಕಂಫರ್ಟ್ ಇಂಗ್ಲೀಷ್ ಕನ್ನಡ ಲ್ಯಾಂಗ್ವೇಜ್, ನೀವು ಕನ್ನಡ ಮತ್ತು ಇಂಗ್ಲೀಷಿಗೆ ಸಂಬಂಧಪಟ್ಟಂತಹ ಅಲ್ಲಿ ಪ್ರಶ್ನೆಗಳು ಬರ್ತವೆ. ಇಂಗ್ಲೀಷ್ ಕನ್ನಡ ಗ್ರಾಮರಿಗೆ ಸಂಬಂಧಪಟ್ಟಂತಹ ಪ್ರಶ್ನೆಗಳು ಬರ್ತವೆ ಫ್ರೆಂಡ್ಸ್. ಪೇಪರ್ ಎರಡರಲ್ಲಿ ನೀವು ಜನರಲ್ ಇಂಗ್ಲೀಷ್ ಅಥವಾ ಜನರಲ್ ಕನ್ನಡವನ್ನು ಆಯ್ಕೆ ಮಾಡಿಕೊಂಡು ಬರೀತಾ ಇರ್ತೀರಲ್ವ, ಅಲ್ಲಿ ನಿಮಗೆ ಈ ಎಲ್ಲ ವಿಷಯಗಳ ಬಗ್ಗೆ ನಿಮಗೆ 100 ಅಂಕಗಳ ಪ್ರಶ್ನೆಗಳನ್ನು ಕೇಳ್ತಾರೆ. ಸ್ಪೆಲ್ಲಿಂಗ್ ಮಿಸ್ಟೇಕ್ ಬಗ್ಗೆ ಕೇಳ್ತಾರೆ, ಸಿಂಟೋನಿಮ್ಸ್ ಬಗ್ಗೆ ಕೇಳ್ತಾರೆ, ಆಂಟೋನಿಮ್ಸ್ ಬಗ್ಗೆ ಕೇಳ್ತಾರೆ, ವೆಕ್ಯಾಬುಲರಿ ಬಗ್ಗೆ ಕೇಳ್ತಾರೆ, ಹಾಗೆ ಗ್ರಾಮರ್ ಬಗ್ಗೆ ಕೇಳ್ತಾರೆ. ಈ ಎಲ್ಲ ವಿಷಯಕ್ಕೆ ಸಂಬಂಧಪಟ್ಟಂತಹ 100 ಅಂಕಗಳ ಬಗ್ಗೆ ಎಫ್ ಡಿ ಎ ಮತ್ತು ಎಸ್ ಡಿ ಎ ಸಿ ಟಿ ಪರೀಕ್ಷೆಯಲ್ಲಿ ಪ್ರಶ್ನೆ ಪತ್ರಿಕೆ ಎರಡರಲ್ಲಿ ನಿಮಗೆ 100 ಅಂಕಗಳಿಗೆ ಸಂಬಂಧಪಟ್ಟಂತಹ ಈ ಎಲ್ಲ ವಿಷಯಗಳು ಅಳವಡನೆಗೊಂಡಿರುತ್ತೆ. ಹಾಗೆ ನೆಕ್ಸ್ಟ್ ಜನರಲ್ ಇಂಗ್ಲೀಷ್, ಇಲ್ಲಿ ಮುಖ್ಯವಾಗಿ ಕೊನೆಯ ಪೇಪರ್ ತ್ರೀ, ಲಾಸ್ಟ್ ಪೇಪರ್ ತ್ರೀಯಲ್ಲಿ ಯಾವ ಒಂದು ವಿಷಯ ಅಳವಡಿಸಿಕೊಂಡಿರ್ತಾರಪ್ಪ ಅಂದರೆ ಅಲ್ಲಿ ಮುಖ್ಯವಾಗಿ ನೀವು ಓದೋದು ಏನಪ್ಪ ಅಂದರೆ
ಪೇಪರ್ ತ್ರೀಯಲ್ಲಿ ಒಳ್ಳೆಯ ಅಂಕಗಳನ್ನು ಪಡೆದುಕೊಳ್ಬೇಕಂದ್ರೆ ನೀವು ಈ ವಿಷಯಕ್ಕೆ ನೀವು ಗಮನ ಕೊಡಲೇಬೇಕಾಗುತ್ತೆ. ಫಸ್ಟ್ ಒನ್, ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ, ಈ ವಿಷಯಕ್ಕೆ ಸಂಬಂಧಪಟ್ಟಂತಹ ಅಂಕಗಳನ್ನು ಕೊಟ್ಟಿರ್ತಾರೆ. ಹಾಗೆ ಇಂಡಿಯನ್ ಹಿಸ್ಟ್ರಿ ಆ್ಯಂಡ್ ಕಲ್ಚರ್, ಭಾರತದ ಇತಿಹಾಸದ ಬಗ್ಗೆ ನಿಮಗೆ ಪ್ರಶ್ನೆಗಳನ್ನು ಕೊಡ್ತಾರೆ, ಅದ್ರ ಬಗ್ಗೆ ನೀವು ಸ್ಟಡಿ ಮಾಡಿ. ಹಾಗೆ ಜನರಲ್ ಆ್ಯಂಡ್ ಎಕನಾಮಿಕ್ ಜಿಯೋಗ್ರಫಿ ಆಫ್ ಇಂಡಿಯನ್ ಕರೆಂಟ್ ಇವೆಂಟ್ಸ್, ಇಲ್ಲಿ ಮುಖ್ಯವಾಗಿ ಅರ್ಥಶಾಸ್ತ್ರ, ರಾಜ್ಯಶಾಸ್ತ್ರ, ಜಿಯೋಗ್ರಫಿ ಭೌಗೋಳಶಾಸ್ತ್ರ, ಕರೆಂಟ್ ಅಫೇರ್ಸ್, ಈ ಮೂರು ವಿಷಯಕ್ಕೆ ಸಂಬಂಧಪಟ್ಟಂಥ ಪ್ರಸ್ತುತ ಘಟನೆಗಳು ಏನಾಗಿದ್ದಾವೆ ಅದನ್ನು ಅದಕ್ಕೆ ಅಳವಡಿಸಿಕೊಂಡಂತಹ ಪ್ರಶ್ನೆಗಳು ನಿಮಗೆ ಪೇಪರ್ ತ್ರೀಯಲ್ಲಿ, ಜನರಲ್ ಪೇಪರ್ ತ್ರೀಯಲ್ಲಿ ನಿಮಗೆ ಪ್ರಶ್ನೆಗಳು ಬರ್ತವೆ. ಈ ಪ್ರಶ್ನೆಗಳು ಈಗ ನೀವು ಸುಲಭವಾಗಿ ಉತ್ತರವನ್ನು ನೀಡಬೇಕಂದ್ರೆ ನೀವು ಸ್ಪರ್ಧಾ ಸ್ಫೂರ್ತಿ, ಸ್ಪರ್ಧಾ ವಿಜೇತ, ಸ್ಪರ್ಧಾ ಚಾಣಕ್ಯ ಎಂಬ ಈ ಪುಸ್ತಕಗಳನ್ನು ಓದ್ಕೊಳ್ಳಿ. ಮಂತ್ಲಿ ಬರುತ್ತೆ, ಅವುಗಳನ್ನು ಓದೋದ್ರಿಂದ ಕರೆಂಟ್ ಅಫೇರ್ಸ್ ನಮಗೆ ನಾಲೆಜ್ ಹೆಚ್ಚಾಗುತ್ತೆ ಫ್ರೆಂಡ್ಸ್. ಹಾಗೆ ಎವ್ರಿಡೇ ಸೈನ್ಸ್ ಆ್ಯಂಡ್ ಸರ್ಚ್ ಮ್ಯಾಟರ್ಸ್ ಆಫ್ ಎವ್ರಿಡೇ ಅಬ್ಸರ್ವೇಷನ್ ಆ್ಯಂಡ್ ಮೇ ಬಿ ಎಕ್ಸ್ಪೆಕ್ಟೆಡ್ ಆ್ಯಂಡ್ ಇಂಡಕ್ಟೆಡ್ ಪರ್ಸನ್, ಇದಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳು ಕೂಡ ಕೊಡ್ತಾರೆ. ಹಾಗೆ ಪೇಪರ್ ತ್ರೀಯಲ್ಲಿ ಟೋಟಲ್ 100 ಅಂಕಗಳಿಗೆ ಸಂಬಂಧಪಟ್ಟಂತಹ ಪ್ರಶ್ನೆಗಳಿರ್ತವೆ. 1 ಗಂಟೆ ನಿಮಗೆ ಸಮಯ ಇರುತ್ತೆ. ಹಾಗೆ ಈ ರೀತಿಯಲ್ಲಿ ನೀವು ಓದ್ಕೊಳ್ಳಿ ಫ್ರೆಂಡ್ಸ್. ನಿಮಗೆ ನಾನು ಮುಂದಿನ ವಿಡಿಯೋದಲ್ಲಿ FDA ಮತ್ತು SDಗೆ CET ನಡೆದಂತಹ ಓಲ್ಡ್ ಕ್ವೆಶನ್ಸ್ ಪೇಪರ್, ನೀವು ಈ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದಲ್ಲಿ ಎಲ್ಲ ಓಲ್ಡ್ ಕ್ವೆಶನ್ಸ್ ಪೇಪರ್ ಮುಂದಿನ ವಿಡಿಯೋದಲ್ಲಿ ಬಿಟ್ಟಿದ್ದೇನೆ. ನಿಮ್ಮ ಮುಂದೆ ಬರಬೇಕಂದ್ರೆ ಇದನ್ನು ಸಬ್ಸ್ಕ್ರೈಬ್ ಮಾಡಿ ಈ ಚಾನಲನ್ನು. ಹಾಗೆ ನೀವು ಯಾವ ರೀತಿಯಲ್ಲಿ ಓದ್ಕೊಳ್ಬೇಕು, ಯಾವ ರೀತಿ ಸ್ಟಡಿ ಮಾಡಬೇಕು, ಹಾಗೆ ನೀವು ಯಾವ ರೀತಿಯಲ್ಲಿ ರ್ಯಾಂಕ್ ಬರಬಹುದು ಎಂಬ ಒಂದು ಮಾಹಿತಿ ಟಿಪ್ಸ್ಗಳನ್ನು ಹೇಳಿಕೊಟ್ಟಿದ್ದೇನೆ, ಅದು ಮುಂದಿನ ವಿಡಿಯೋದಲ್ಲಿ ಇದೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಲೈಕ್ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ ಫ್ರೆಂಡ್ಸ್. ಓಕೆ, ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್.